Inchu minchu siri minchu, idu dali toru wa minchu. हेलो हेलो सरियु नानु कात्यायनी हेलो कात्यायनी निन हत्र ओंदु विचार हेळोण अंत फोन माड्दे हेळु एन विचार जगदीश बंदिद्द मनेगे राजीव विचार मातडक्के गोत्तु एल्ल विचारनु हेळ्द राजीव आफीस अल्ली यारन्न अपॉइंट माड्कोता इद्दारंते आ संजना अन्नो हुडुगिगे 50 लक्ष रूपाय कोट्टिद्दारंते जगदीश ननगेल्ल हेळिदारे राजीव इष्टेल्ल माडोदन्न नोड्ता कूतिद्रे इन्नु एनेन अनाहुत आगबहुदु अंत एक्स्प्लेन माड्दा निन्न आध्यात्म आश्रम अंत निन्न नेमदिन हुडकोंडु होग्तिद्या मनेयल्लिरोर्गेल्ल नेमदि सिगबेकु अंद्रे पप्पन हत्र राजीव विचार हेळोदु ओळ्ळेदु अंत हेळ्बिट्टु होद नीने निर्धार माडिद्या एनु इल्ल अदिके निन सजेशन केलोण अंतने फोन माड़े जगदीश हेळोद्रल्लू निज इदे अन्सुत्ते आदरे हेळ्बिट मेले परिणाम एनागुत्तो अन्नो भय कूड इदे इन्नोंद कडे भय पड़बेड कात्यायनी नन्नन केळोदाद्रे इष्टेल्ल आदमेलू सुम्ने इरोद्रल्लि अर्थ इल्ल अन्सुत्ते ಎಲ್ಲರಿಗೂ ಒಳ್ಳೆದಾಗೋ ಹಾಗಿದ್ರೆ ನಿಮ್ಮ ತಂದೆ ಹತ್ರ ಎಲ್ಲ ವಿಚಾರನೂ ಹೇಳಿಬಿಡು ಎಷ್ಟು ದಿನ ಅಂತ ಅವರನ್ನು ಭ್ರಮೆನಲ್ಲಿ ಇಡ್ತೀಯಾ ಸತ್ಯ ಒಂದಲ್ಲ ಒಂದು ದಿನ ಹೊರಗೆ ಬರಲೇಬೇಕಲ್ವಾ ಹ್ಮ್ ಹೇಳ್ತೀನಿ ಆ ಸಂಜನಾ ವಿಚಾರ ರಾಜೀವ್ ಇದುವರೆಗೂ ಮಾಡಿರೋ ಎಲ್ಲ ಕುತಂತ್ರ ದ್ರೋಹಗಳ ಬಗ್ಗೆನೂ ಹೇಳಿಬಿಡ್ತೀನಿ ಇದುವರೆಗೂ ನನ್ನ ಮನಸಲ್ಲಿ ಬೆಂಕಿ ತರ ಇರೋ ಸತ್ಯನ ಹೊರಗೆ ಹಾಕೋ ಕಾಲ ಬಂದಿದೆ ಎಲ್ಲ ಹೇಳ್ಬಿಡ್ತೀನಿ ಸರಿಯೋ ಸರಿ ಒಳ್ಳೆದಾಗ್ಲಿ ಇಲ್ಲೇ ಹೇಳ್ತೀಯಾ ಇಲ್ಲ ಇಂತ ಒಂದು ವಿಚಾರನ ಹೇಳಬೇಕಾದ್ರೆ ಮನಸನ್ನ ಸಿದ್ಧಪಡಿಸ್ಕೊಬೇಕು ಮಾನಸಿಕವಾಗಿ ತಯಾರಾಗಬೇಕು ನಾಳೆ ಸಂಜೆ ಪ್ರವಚನ ಮುಗಿಸ್ಕೊಂಡು ಬಂದ ತಕ್ಷಣ ಹೇಳ್ತೀನಿ ಏನಾಗುತ್ತೋ ಆಗ್ಲಿ ಏನು ಆಗಲ್ಲ ಎಲ್ಲ ಸರಿ ಹೋಗುತ್ತೆ ಏನೇ ಆದರೂ ನಾವಂತೂ ನಿನ್ನ ಜೊತೆ ಇರ್ತೀವಿ ಗೊತ್ತು ನೀನು ಜಗದೀಶ ಕೊಡ್ತಿರೋ ಬೆಂಬಲದಿಂದಲೇ ನನ್ನ ಮನಸನ್ನ ಗಟ್ಟಿ ಮಾಡ್ಕೊಂಡು ಪಪ್ಪಂಗೆ ಎಲ್ಲ ಹೇಳೋದಿಕ್ಕೆ ಸಿದ್ಧವಾಗಿರೋದು ಸರಿ ಸರಿಯೋ ನಾನು ನಿಮಗೆ ಮತ್ತೆ ಫೋನ್ ಮಾಡಿ ಮಾತಾಡ್ತೀನಿ ಸರಿ ಹಲೋ ರಾಜೀವ್ ಹಾಯ್ ಸಂಜನಾ ಏನು 2 3 ದಿನದಿಂದ ನಿನ್ನ ಫೋನ್ ಇಲ್ಲ ಬಿಜಿನಾ ಹ್ಮ್ ವೇರ್ ಆರ್ ಯು ರಾಜೀವ್ ಮನೆಯಲ್ಲಿ ಇದೀನಿ ಸಂಜನಾ ನಾನು ನಿಮಗೆ ಒಂದು ಅರ್ಜೆಂಟ್ ವಿಷಯ ಹೇಳಬೇಕಿತ್ತು ಅದಕ್ಕೆ ಫೋನ್ ಮಾಡಿದೆ ಹೇಳಿ ರಾಜೀವ್ ನಾನು ನಿಮಗೆ ದುಡ್ಡು ಕೊಟ್ಟಿದ್ದೆಲ್ಲ 50 ಲಕ್ಷ ಹ್ಮ್ ನಾಳೆ ಬೆಳಗ್ಗೆ ನನಗೆ 50 ಲಕ್ಷ ಚೆಕ್ ಬೇಕು ರಾಜೀವ್ ಪ್ಲೀಸ್ ಏನು ತಮಾಷೆ ಮಾಡ್ತಾ ಇದ್ದೀರಾ ಇಲ್ಲ ಸಂಜನಾ ನಾನು ಸೀರಿಯಸ್ ಆಗಿ ಹೇಳ್ತಾ ಇದೀನಿ ನಾಳೆ ಬೆಳಗ್ಗೆ ನನಗೆ 50 ಲಕ್ಷ ಚೆಕ್ ಬೇಕು ರಾಜೀವ್ ನೀವು ಹೀಗೆ ಹೇಳಿದ್ರೆ ನಾನು ಏನು ಮಾಡ್ಲಿ ನನ್ನತ್ರ ಅಷ್ಟೊಂದು ದುಡ್ಡು ಇಲ್ಲ ಈಗ ಬೆಳಗಾಗೋದೊಳಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಅರೇಂಜ್ ಮಾಡ್ಲಿ ನಾನು ದುಡ್ಡು ಹೇಳ್ತಾ ಇಲ್ಲ ಸಂಜನಾ ನಾನು ಚೆಕ್ ಹೇಳ್ತಾ ಇದೀನಿ ಅಷ್ಟೇ ನಾನು ಏನು ಅದನ್ನ ಬ್ಯಾಂಕಿಗೆ ಪ್ರೆಸೆಂಟ್ ಮಾಡೋಲ್ಲ ಏನೋ ಅಕೌಂಟ್ಸ್ ಪ್ರಾಬ್ಲಮ್ಸ್ಗೋಸ್ಕರ ಚೆಕ್ ಬೇಕಾಗಿತ್ತು ಓ ನಾಳೆ ಬೆಳಗ್ಗೆ ನಮ್ಮ ಆಫೀಸ್ಗೆ ಚೆಕ್ ತಲುಪಿಸ್ಬಿಡಿ ಸರಿ ರಾಜೀವ್ ನಿಮ್ಮ ಫೇವರೇಟ್ ಆರ್ ಜೆ
ಸೂಪರ್ ಸ್ವರೂಪ ನಿಮ್ಮ ಫೇವರೇಟ್ ರೇಡಿಯೋ ಚಾನೆಲ್ ರಾಗಲಹರಿ 99.9 ಎಫ್ಎಂ ಹಾಗೂ ನಿಮ್ಮ ಫೇವರೇಟ್ ಪ್ರೋಗ್ರಾಂ ಹಾಡು ಮರದ ಪಾಡು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಇವತ್ತಿನ ಪ್ರೋಗ್ರಾಂನ ನಾವು ಎನ್ಆರ್ಐ ಅಂದ್ರೆ ಅನಿವಾಸಿ ಭಾರತೀಯರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಅನಿವಾಸಿ ಭಾರತೀಯರು ತಮ್ಮ ಕುಟುಂಬನ ಬಿಟ್ಟು ಈ ದೇಶನ ಬಿಟ್ಟು ದೂರ ಹೋಗಿ ಅಪರಿಚಿತ ದೇಶದಲ್ಲಿ ಅಪರಿಚಿತ ಜನರ ಮಧ್ಯೆ ಇದ್ದುಕೊಂಡು ಎಷ್ಟೆಲ್ಲ ಸಾಧನೆಗಳನ್ನ ಮಾಡ್ತಾರೆ. ನಮ್ಮ ದೇಶದ ಹೆಸರನ್ನ ಇವರು ಎಲ್ಲಾ ಕಡೆ ಬೆಳಗ್ತಾರೆ. ಫ್ರೆಂಡ್ಸ್, ಹಾಗಿದ್ರೆ ಏನ್ ಮಾಡ್ಬೇಕು ಅಂತ ನಿಮಗೆ ಗೊತ್ತಿದೆ. ತಕ್ಷಣ ನಿಮ್ ಫೋನ್ನ ತಗೊಳ್ಳಿ, ನಿಮ್ ಫೋನ್ ಇಂದ ನನ್ ಫೋನ್ಗೆ ಫೋನ್ ಮಾಡಿ. ಫೋನ್ ನಂಬರ್ ನಿಮಗೆ ಗೊತ್ತೇ ಇದೆ, 2545452251. ಫೋನ್ ಮಾಡಿ, ನನ್ ಜೊತೆ ಮಾತಾಡಿ. ಸೊ ಫ್ರೆಂಡ್ಸ್, ಅನಿವಾಸಿ ಭಾರತೀಯರು ಬರೀ ನಮ್ಮ ದೇಶದ ಅಭಿವೃದ್ಧಿ ಮಾತ್ರ ಅಲ್ಲ, ಅವರು ಯಾವ ದೇಶದಲ್ಲಿರ್ತಾರೋ ಆ ದೇಶದ ಪೊಲಿಟಿಕಲ್ ಎಕನಾಮಿಕ್ ಸಿಸ್ಟಮ್ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಅವರು ನಮ್ಮ ದೇಶದಿಂದ ದೂರ ಇದ್ರು ಇಲ್ಲಿನ ಆಚಾರ ಪದ್ಧತಿ ಸಂಸ್ಕೃತಿನ ಉಳಿಸಿ ಬೆಳೆಸಿ ಅದನ್ನ ಮುಂದಿನ ಪೀಳಿಗೆಗೆ ಪಾಸ್ ಮಾಡ್ತಾರೆ. ಸೊ ಎಲ್ಲ ಎನ್ಆರ್ಐಗಳಿಗೆ ಹಾಗೂ ಅವರ ದೇಶಭಕ್ತಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ ಇವತ್ತಿನ ನಮ್ಮ ಮೊದಲನೇ ಕಾಲರ್ ಯಾರು ಅಂತ ನೋಡೋಣ. ಹಲೋ. ಹಲೋ ಸ್ವರೂಪ. ಹಾಯ್, ನಿಮ್ ಹೆಸರೇನು? ನನ್ನ ಹೆಸರು ರವಿ ಅಂತ. ರವಿ, ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ? ನನ್ನ ಹೆಸರೇ ಸೂಪರ್ ಸ್ವರೂಪ ಅಲ್ವಾ, ನಾನು ಸೂಪರ್ ಆಗೇ ಇದ್ದೀನಿ. ರವಿ, ನೀವು ಎನ್ಆರ್ಐ? ಅಲ್ಲ ಸ್ವರೂಪ, ನಮ್ಮೂರು ಇಲ್ಲೇ ಒಂದು ಹತ್ರ ಇರೋ ಹಳ್ಳಿ. ರವಿ, ಇವತ್ತಿನ ಟಾಪಿಕ್ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಸ್ವರೂಪ, ದುಡ್ಡಿನ ಆಸೆಗೋಸ್ಕರ ಸ್ವಂತ ದೇಶ ಕುಟುಂಬ ಬಿಟ್ಟು ಹೊರದೇಶಕ್ಕೆ ಹೋಗ್ತಾರಲ್ಲ, ಇದು ಯಾವ ಸೀಮೆ ದೇಶಭಕ್ತಿ? ಇಲ್ಲೇ ಹುಟ್ಟಿ ಬೆಳೆದು ಆಮೇಲೆ ಹೊರದೇಶಕ್ಕೆ ಹೋಗೋದು ಸ್ವಾರ್ಥ ಅಲ್ವಾ? ಆಂಬಿಷನ್ನ ನೀವು ಸ್ವಾರ್ಥ ಅಂತ ಹೇಳೋಕ್ಕಾಗುತ್ತಾ ರವಿ? ಏನಾದರೂ ಸಾಧಿಸ್ಬೇಕು ಅನ್ನೋದು ಮನುಷ್ಯನ ಸಹಜವಾದ ತುಡಿತ, ಹಾಗಾಗಿ ಅವನು ಹೊಸ ಅವಕಾಶಗಳಿಗೆ ಅಟ್ರಾಕ್ಟ್ ಆಗ್ತಾನೆ. ರವಿ, ನೀವು ನಿಮ್ಮೂರಿನಲ್ಲಿ ಏನು ಕೆಲಸ ಮಾಡ್ತೀರಾ? ನಾನು ನಮ್ಮೂರಲ್ಲಿ ಕೆಲಸ ಮಾಡ್ತಾ ಇಲ್ಲ ಸ್ವರೂಪ, ಸಿಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಹಳ್ಳಿಗಳಿಂದ ಚಿಕ್ಕ ಚಿಕ್ಕ ಊರುಗಳಿಂದ ಎಷ್ಟೋ ಜನ ನಿಮ್ಮ ಹಾಗೆ ಏನಾದರೂ ಸಾಧಿಸ್ಬೇಕು ಅಂತ ದೊಡ್ಡ ದೊಡ್ಡ ಊರಿಗೆ ಬರಲ್ಲ ಹೇಳಿ, ಅವರನ್ನೆಲ್ಲ ಸ್ವಾರ್ಥಿಗಳು ಅಂತ ಹೇಳೋಕ್ಕಾಗುತ್ತಾ? ಅವರೆಲ್ಲ ತಮ್ಮ ತಮ್ಮ ಊರಿನಲ್ಲೇ ಇದ್ಕೊಂಡು ಏನಾದರೂ ಸಾಧಿಸಬಹುದಲ್ವಾ? ಆದರೂ ಹೊಸ ಅವಕಾಶಗಳನ್ನು ಹುಡುಕೊಂಡು ದೊಡ್ಡ ಊರಿಗೆ ಬರ್ತಾರೆ. ಹಾಗೆ ನಮ್ಮ ದೇಶದ ಜನರು ಹೊಸ ಅವಕಾಶನ ಹುಡುಕೊಂಡು ಹೋಗ್ತಾರೆ. ಪ್ರಪಂಚದ ಎಲ್ಲ ಜನರು ಅಷ್ಟೇ ಅವಕಾಶಗಳಿಗೋಸ್ಕರ ವಲಸೆ ಹೋಗೋದು ನಡೀತಾನೆ ಇದೆ. ಇಡೀ ಪ್ರಪಂಚದ ಜನ ಎಲ್ಲ ಸ್ವಾರ್ಥಿಗಳು ಅಂತ ಹೇಳೋದು ತಪ್ಪಲ್ವಾ? ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಹೋದ ಮಾತ್ರಕ್ಕೆ ಅವರು ಕೆಟ್ಟವರಾಗೋದಿಲ್ಲ, ಹಾಗೆ ಇಲ್ಲೇ ಇದ್ದ ತಕ್ಷಣ ಅವ್ರು ಒಳ್ಳೆಯವರು ಆಗೋದಿಲ್ಲ. ನೀವು ಹೇಳಿದ ಪಾಯಿಂಟು ನಿಜಾನೇ ಸ್ವರೂಪ. ನಾನು ಹೇಳಿದ್ದನ್ನ ನೀವು ಒಪ್ಕೊಂಡ್ರಿ ಅಲ್ವಾ? ಥ್ಯಾಂಕ್ಸ್ ಸ್ವರೂಪ, ಇಷ್ಟೊಂದು ಕನ್ವಿನ್ಸ್ ಆಗಿ ಉತ್ತರ ಹೇಳಿದ್ದಕ್ಕೆ. ಓಕೆ ರವಿ, ಬಾಯ್, ಟೇಕ್ ಕೇರ್. ಇವತ್ತಿನ ನಮ್ಮ ಟಾಪಿಕ್ನಿಂದ ಪ್ರೋಗ್ರಾಮ್ ಗರಂ ಆಗ್ತಿದೆಯಲ್ರಿ, ಗ್ಲೋಬಲ್ ವಾರ್ಮಿಂಗ್ ಥರ ಸ್ಟುಡಿಯೋ ವಾರ್ಮಿಂಗ್ ಆಗ್ತಾ ಇದೆ ಅನ್ಸುತ್ತೆ. ಇನ್ನೊಂದು ಕಾಲ್ ಬರ್ತಾ ಇದೆ, ಕಾಲರ್ ಯಾರು ಅಂತ ನೋಡೋಣ. ಹಲೋ. ಹಾಯ್ ಸ್ವರೂಪ್, ನನ್ನ ಹೆಸರು ವಿನಯ್ ಅಂತ. ಹೌ ಆರ್ ಯು ವಿನಯ್? ಯಾ ಗುಡ್. ನೀವು ಎನ್ಆರ್ಐ ವಿನಯ್? ಇಲ್ಲ, ನಾನು ಎನ್ಆರ್ಐ ಅಲ್ಲ, ಆದರೆ 2 ಸರ್ತಿ ಅಬ್ರಾಡ್ಗೆ ಹೋಗಿ ಬಂದಿ. ಗುಡ್. ಇವತ್ತಿನ ನಮ್ಮ ಟಾಪಿಕ್ ಬಗ್ಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ? ಸ್ವರೂಪ, ನೀವು ಹೇಳಿದ್ದು ಕರೆಕ್ಟು, ಎನ್ಆರ್ಐಗಳೆಲ್ಲ ತುಂಬ ಸಾಧನೆ ಮಾಡಿದ್ದಾರೆ, ನಮ್ಮ ದೇಶದ ಹೆಸರನ್ನ ಎಲ್ಲ ಕಡೆ ಬೆಳಗಿಸಿದ್ದಾರೆ. ಅವರಿರೋ ದೇಶ ಮತ್ತು ನಮ್ಮ ದೇಶದ ಬೆಳವಣಿಗೆಗಾಗಿ ಸಾಕಷ್ಟು ಸಹಾಯ ಮಾಡಿದ್ದಾರೆ, ಎಲ್ಲ ಸರಿ. ಆದರೆ ಅವರು ತಮ್ಮ ತಂದೆ ತಾಯಿಗಳನ್ನು ಅಮೆರಿಕಾಗೆ ತಮ್ಮ ಜೊತೆ ಕೆಲಸ ಮಾಡೋದಕ್ಕೋಸ್ಕರ ಕರ್ಕೊಂಡು ಹೋಗ್ತಾರೆ. ನಾನು ಅಬ್ರಾಡ್ಗೆ ಹೋದಾಗ ಎಷ್ಟೊಂದು ಜನ ತಮ್ಮ ತಂದೆ ತಾಯಿಗಳನ್ನು ಮನೆ ಕೆಲಸಕ್ಕೋಸ್ಕರ ಇಟ್ಕೊಂಡಿದ್ರು, ಅದನ್ನು ನೋಡೋದಕ್ಕೆ ತುಂಬ ಬೇಜಾರಾಗುತ್ತೆ. ಅದಕ್ಕೇನು ಹೇಳ್ತೀರಾ? ನೋಡಿ ವಿನಯ್, ಎಲ್ಲೋ ಕೆಲವು ಜನ ಆಗಿರ್ಬೋದು, ಹಾಗಂತ ನಾವು ಎಲ್ಲ ಜನರು ಹೀಗೆ ಅಂತ ಜನರಲೈಸ್ ಮಾಡಿ ಹೇಳೋಕ್ಕಾಗೋದಿಲ್ಲ ಅಲ್ವಾ? ಕುಟುಂಬದ ವ್ಯವಸ್ಥೆನೇ ಹೀಗೆ, ಒಬ್ಬರಿಗೆ ಇನ್ನೊಬ್ರು ಸಹಾಯ ಮಾಡೋದ್ರಲ್ಲಿ ಸುಖ ಕಾಣ್ತಾರೆ. ನಿಮ್ಮ ಉತ್ತರ ಏನೋ ಚೆನ್ನಾಗಿದೆ, ಆದರೆ ನಾನು ಕನ್ವಿನ್ಸ್ ಆಗಲಿಲ್ಲ. ಐ ಆಮ್ ಸಾರಿ ಟು ಸೇ ದಿಸ್. ಇಟ್ಸ್ ಓಕೆ ವಿನಯ್, ನಾನು ಹೇಳಿದ್ದನ್ನೆಲ್ಲ ನೀವು ಒಪ್ಪಲೇಬೇಕು ಅಂತ ಏನೂ ಇಲ್ಲ, ಆದರೂ ನಾನು ಹೇಳಿದ್ದ ಮಾತುಗಳನ್ನು ನೀವು ಅಪ್ರಿಷಿಯೇಟ್ ಮಾಡ್ತಿದ್ದೀರಲ್ಲ, ಥ್ಯಾಂಕ್ಸ್. ಓಕೆ ಸ್ವರೂಪ, ಬಾಯ್. ಬಾಯ್. ನಮ್ಮ ಕೂಲ್ ಪ್ರೋಗ್ರಾಮ್ ಕೂಡ ಎಷ್ಟು ಹಾಟ್ ಆಗ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಅನಿಸುತ್ತೆ ಇಂಥ ಚಳಿನಲ್ಲೂ ನನಗೆ ಶೆಕೆ ಆಗ್ತಿರೋದು. ಎನಿವೇಸ್,
ನೆಕ್ಸ್ಟ್ ಕಾಲ್ ಬರ್ತಾ ಇದೆ, ಕಾಲರ್ ಯಾರು ಅಂತ ನೋಡೋಣ. ಹಲೋ, ಯಾರು ಮಾತಾಡ್ತಾ ಇರೋದು? ನಾನು ಎನ್ ಆರ್ ಐ ಮಾತಾಡ್ತಾ ಇರೋದು. ವಾವ್, ನಿಮ್ಮ ಹೆಸರು? ಇಲ್ಲಿಂದ ಫಾರಿನ್ಗೆ ಹೋದ ಎಲ್ಲರಿಗೂ ಇರೋದು ಒಂದೇ ಹೆಸರು, ಎನ್ ಆರ್ ಐ. ಓಕೆ ಮಿಸ್ಟರ್ ಎನ್ ಆರ್ ಐ, ನಮ್ಮ ಇವತ್ತಿನ ಟಾಪಿಕ್ ಬಗ್ಗೆ ನೀವೇನು ಹೇಳ್ತೀರಾ? ಫಸ್ಟು ನಾನು ನಿಮ್ಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ? ಎನ್ ಆರ್ ಐಗಳ ಬಗ್ಗೆ ಕೇಳಿರೋ ಪ್ರಶ್ನೆಗಳಿಗೆ ನಮಗಿಂತ ಚೆನ್ನಾಗಿ ಆನ್ಸರ್ ಮಾಡಿರೋದಕ್ಕೆ. ವೆಲ್ ಸೆಟ್ ಸ್ವರೂಪ. ಓ ಥ್ಯಾಂಕ್ಸ್. ನಾನು ದ್ವಂದ್ವದಲ್ಲಿದ್ದೀನಿ ಸ್ವರೂಪ ಅವರೇ, ಅದಕ್ಕೆ ನೀವೇ ಸೊಲ್ಯೂಷನ್ ಕೊಡಬೇಕು. ಹೇಳಿ. ನಾನು ಅಮೇರಿಕಾದಲ್ಲಿರ್ತೀನಿ, ನಮ್ಮಮ್ಮ ಇಲ್ಲಿರ್ತಾರೆ, ನಮ್ಮಮ್ಮಂಗೆ ನನ್ನ ಬಿಟ್ಟರೆ ಯಾರೂ ಇಲ್ಲ, ಒಂಟಿಯಾಗಿರ್ತಾರೆ. ಅದಕ್ಕೆ ನಾನು ಅವ್ರನ್ನ ಅಮೇರಿಕಾ ಕರ್ಕೊಂಡು ಹೋಗಬೇಕು ಅಂತ. ಆದರೆ ಅವ್ರದ್ದೊಂದೇ ಹಠ, ನಾನು ಅಲ್ಲಿಗೆ ಬರಲ್ಲ, ಇಲ್ಲೇ ಇರ್ತೀನಿ ಅಂತ. ಅವ್ರನ್ನ ಬಲವಂತ ಮಾಡಿ ಅಮೇರಿಕಾ ಕರ್ಕೊಂಡೋಗ್ಲು ಅಥವಾ ಅವ್ರನ್ನ ಇಲ್ಲೇ ಬಿಡ್ಲು, ಇದೇ ನನ್ನ ದ್ವಂದ್ವ. ಏನು ಹೇಳ್ತೀರಿ? ನಿಮ್ಮ ತಾಯಿ ಬಗ್ಗೆ ನಿಮಗಿರೋ ಕನ್ಸರ್ನು ನನಗೆ ಅರ್ಥ ಆಗುತ್ತೆ. ಆದರೆ ನಾವು ಅವರ ಭಾವನೆಗಳನ್ನು ಗೌರವಿಸ್ಬೇಕಲ್ವಾ? ನಿಮ್ಮ ತಾಯಿ ಇಲ್ಲೇ ಹುಟ್ಟಿ ಇಲ್ಲಿನ ಸಂಸ್ಕೃತಿಯಲ್ಲಿ ಬೆಳೆದು ಇಲ್ಲಿನ ವಾತಾವರಣಕ್ಕೆ ಪರಿಸರಕ್ಕೆ ಅವರ ಜೀವನನ ರೂಪಿಸ್ಕೊಂಡಿದ್ದಾರೆ. ಈ ಮಣ್ಣಿನಲ್ಲಿ ಆಳವಾಗಿ ಬೇರು ಬಿಟ್ಟಿರೋ ಮರನ ಕಿತ್ತು ಬೇರೆ ಮಣ್ಣಿನಲ್ಲಿ ನೆಡೋದು ಎಷ್ಟು ಕಷ್ಟನೋ, ಹಾಗೆ ನಿಮ್ಮ ತಾಯಿಯವ್ರಿಗೂ ಕೂಡ ಇಲ್ಲಿನ ಜೀವನ, ವ್ಯವಸ್ಥೆ, ಭಾಷೆ, ಒಗ್ಗೋಗಿರೋರಿಗೆ ಅಮೇರಿಕದ ಹೊಸ ವ್ಯವಸ್ಥೆ, ಭಾಷೆ, ವಾತಾವರಣಕ್ಕೆ ಹೊಂದ್ಕೊಳ್ಳೋದು ಕಷ್ಟ ಆಗಲ್ವಾ? ಆದರೆ ನನ್ನ ತಾಯಿ ನನ್ನ ಜೊತೆಗಿದ್ರೆ ನನಗೆ ಸಂತೋಷ ಆಗತ್ತಲ್ವಾ? ನೀವು ಬರೀ ನಿಮ್ಮ ಸಂತೋಷದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಆದರೆ ನಿಮ್ಮ ತಾಯಿಯವರ ಸಂತೋಷದ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಈ ಊರು, ದೇಶ, ಪರಿಸರಕ್ಕೆ ಒಗ್ಗೋಗಿರೋ ನಿಮ್ಮ ತಾಯಿ ನಿಮ್ಮ ಜೊತೆ ಅಮೇರಿಕಾಗೆ ಬಂದರೆ ಸಂತೋಷವಾಗಿರ್ತಾರ? ಅವರು ಸಂತೋಷವಾಗಿಲ್ಲ ಅಂದರೆ ನೀವು ಸಂತೋಷವಾಗಿರ್ತೀರ? ನಿಮ್ಮ ತಾಯಿ ನಿಮ್ಮ ಜೊತೆ ಅಮೇರಿಕಾಗೆ ಬರೋದ್ರಿಂದ ನಿಮಗೆ ಖುಷಿ ಆಗಬಹುದು, ಆದರೆ ನೀವು ಈ ಸಂತೋಷನ ತ್ಯಾಗ ಮಾಡಿದ್ರೆ ಅವರಿಗೆ ಎಷ್ಟು ಆನಂದ ಆಗಬಹುದು ಅಂತ ಯೋಚನೆ ಮಾಡಿ ನೋಡಿ. ನೀವು ಹೇಳೋದು ನಿಜಾನೇ, ಅಮ್ಮ ನನ್ನ ಜೊತೆಗಿದ್ದು ಸಂತೋಷವಾಗಿಲ್ಲ ಅಂತಂದರೆ ನನಗೆ ದುಃಖ ಆಗುತ್ತೆ. ನೋಡಿ, ಈಗ ಇಡೀ ಪ್ರಪಂಚನೇ ಒಂದು ಚಿಕ್ಕ ಹಳ್ಳಿ ಆಗಿಬಿಟ್ಟಿದೆ, ಗ್ಲೋಬಲ್ ವಿಲೇಜ್ ಅಂತಾರಲ್ಲ ಆ ಥರ. ಪ್ರಪಂಚದ ಯಾವ ಮೂಲೆಯಿಂದ ಯಾವ ಮೂಲೆಗೆ ಬೇಕಾದ್ರೂ ನೆನೆಸ್ಕೊಂಡಿದ್ದ ತಕ್ಷಣ ಫೋನ್ ಮಾಡ್ಬೋದು, ಹಾಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ 24 ಗಂಟೆಲೇ ಬಂದ್ಬಿಡ್ಬೋದು. ನಿಮ್ಮ ತಾಯಿ ನಿಮ್ಮ ಜೊತೆ ಫಿಸಿಕಲ್ ಆಗಿ ಇಲ್ಲದೆ ಇದ್ರೂ ಎಮೋಷ್ನಲಿ ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಐ ಗಾಟ್ ಇಟ್ ಸ್ವರೂಪ, ಥ್ಯಾಂಕ್ಸ್, ಬಾಯ್. ಅಬ್ಬಾ, ವಾತಾವರಣ ಎಷ್ಟು ಬಿಸಿಯಾಗ್ಬಿಟ್ಟಿತ್ತಲ್ವಾ, ಈ ಬಿಸಿಯಾದ ಚರ್ಚೆ ಆದಮೇಲೆ ಒಂದು ಕೂಲ್ ಸಾಂಗ್ ಪ್ಲೇ ಮಾಡ್ತೀನಿ. ಕೂಲ್ ಸಾಂಗ್ ಕೇಳಿ ಚಿಲ್ಲಾಗಿ. ಅಪ್ಪಾಜಿ ತೋಳಿ. ಏನದು? ಚೆಕ್ 50 ಲಕ್ಷದ್ದು. ಯಾವುದದು ರಾಜೀವ್? ಅಪ್ಪಾಜಿ, ನಿಮಗೆ ಸಂಜನಾ ಸೈಗಲ್ ಗೊತ್ತಿರಬೇಕಲ್ಲ, ಸೈಗಲ್ ಸರ್ಜಿಕಲ್ಸ್ನ ಚೇರ್ಪರ್ಸನ್. ಹಾಂ ಹಾಂ ಹಾಂ. ಅವ್ರಿಗೇನೋ ಅರ್ಜೆಂಟ್ ಪ್ರಾಬ್ಲಮ್ ಆಗಿದೆ ಅಂತೇಳಿ 50 ಲಕ್ಷ ರೂಪಾಯಿ ಇಸ್ಕೊಂಡಿದ್ರು ನನ್ನ ಹತ್ರ. ನಾನು ಪಾಪ ಹೆಣ್ಣುಮಗಳು ಏನೋ ತೊಂದರೆ ಇದ್ದಾರೆ ಅಂತೇಳಿ ದುಡ್ಡು ಕೊಟ್ಟಿದ್ದೆ. ಆ ಅರ್ಜೆಂಟ್ನಲ್ಲಿ ನಿಮ್ಗೆ ವಿಷಯ ತಿಳಿಸೋಕ್ಕಾಗಿರಲಿಲ್ಲ, ಈಗ ಅವರು ದುಡ್ಡು ವಾಪಸ್ ಕೊಟ್ಟಿದ್ದಾರೆ, ನಿಮಗೆ ತಿಳಿಸ್ತಾ ಇದ್ದೀನಿ. ಎಷ್ಟು ಸಲ ಹೇಳಿದ್ದೀನಿ ರಾಜೀವ್ ನಾನು ನಿಮಗೆ, ಇಂಥದ್ದನ್ನೆಲ್ಲ ನನ್ನವರೆಗೆ ತರಬೇಕಾದ ಅವಶ್ಯಕತೆ ಇಲ್ಲ ಅಂತ. ನೀವಿದ್ದೀರಲ್ಲ. ಆದರೂ ಇಷ್ಟು ದೊಡ್ಡ ಅಮೌಂಟು ನಿಮಗೆ ತಿಳಿಸ್ತಾ ಇರೋದು ತಪ್ಪು ಅನ್ನಿಸ್ತು, ಅದಕ್ಕೆ. ಹಾಗೇನೂ ಇಲ್ಲ ರಾಜೀವ್, ನೀವು ಕಂಪನಿಗೆ CEO ಮತ್ತು MD, ಎಷ್ಟೆಲ್ಲ ವ್ಯವಹಾರಗಳನ್ನ ನೋಡ್ಕೋತೀರಿ, ಎಲ್ಲ ವಿಚಾರಗಳನ್ನು ನೀವು ನನ್ನ ಹತ್ರ ಬಂದು ಹೇಳೋ ಅವಶ್ಯಕತೆ ಇಲ್ಲ. ಹಾಗೆ ಹೇಳೋದು ನಿಮ್ಮ ದೊಡ್ಡ ಗುಣ ಅಪ್ಪಾಜಿ, ಆದರೆ ನಾನು ಈ ಮನೆ ಅಳಿಯ, ನನ್ನ ಲಿಮಿಟೇಷನ್ಸ್ನ ನಾನು ಮರಿಬಾರ್ದು ಅಲ್ವಾ? ನಾಳೆ ಯಾರಾದರೂ ನನ್ನನ್ನು ಪ್ರಶ್ನೆ ಮಾಡಬಹುದು, ಆಗ ನನ್ನಿಂದ ಯಾವ ತಪ್ಪು ಆಗಿರಬಾರ್ದು ಅಲ್ವಾ? ಅದಕ್ಕೆ. ಏನು ರಾಜೀವ್, ಭಾಳ ಸಿನಿಕಲ್ ಆಗಿ ಮಾತನಾಡ್ತಾ ಇದ್ದೀರಿ. ಅವತ್ತು ಜಗದೀಶ ಮನೆಗೆ ಬಂದು ನಿಮ್ಮ ಮೇಲೆ ಏನೇನೋ ಆರೋಪಗಳು ಹೊರಿಸ್ಬಿಟ್ಟು ಹೋದ ಅನ್ನೋದನ್ನು ನೀವೇನು ಮರ್ತಿಲ್ವೇನು? ನಿಮ್ಗೆ ಅವತ್ತೇ ಹೇಳಿದೆ ಇದನ್ನೆಲ್ಲ ತಲೆಗೆ ಹಚ್ಕೊಂಡು ಒದ್ದಾಡಬೇಡಿ ಅಂತ. ಇಲ್ಲ ಅಪ್ಪಾಜಿ, ಅವತ್ತು ಜಗದೀಶ್ ಅವರು ಒಂದಿನ ಬಂದು ನನ್ನ ಬಗ್ಗೆ ಏನೇನೋ ಮಾತಾಡಿ ಹೋದರು, ಅದನ್ನು ಹೇಗೋ ಕಷ್ಟಪಟ್ಟು ಮರಿಬಹುದು.
ಆದರೆ ಪ್ರತಿದಿನ ಆ ರೀತಿ ಆರೋಪಗಳನ್ನ ಬೇರೆ ಯಾರೋ ಮಾಡ್ತಾ ಇದ್ರೆ ಸಹಿಸ್ಕೊಳ್ಳೋಕೆ ನನ್ನ ಮನಸ್ಸಿಗೆ ತುಂಬಾ ಕಷ್ಟ ಆಗುತ್ತೆ ಅಪ್ಪಾಜಿ. ರಾಜೀವ್, ಪ್ರತಿ ದಿವಸ ನಿಮ್ಮ ಬಗ್ಗೆ ಹೀಗೆ ಯಾರು ಮಾತನಾಡ್ತಾ ಇದ್ದಾರೆ? ಕಾತ್ಯಾಯಿನಿ ಅಪ್ಪಾಜಿ. ವಾಟ್? ಕ್ಷಮಿಸಿ ಅಪ್ಪಾಜಿ, ಇದನ್ನೆಲ್ಲ ಕೇಳಿ ನಿಮ್ಮ ಮನಸ್ಸಿಗೆ ಬೇಜಾರಾಗಬಹುದು. ಆದರೆ ಪ್ರತಿದಿನ ಈ ಹಿಂಸೆನ ಅನುಭವಿಸಿ ಅನುಭವಿಸಿ ಸಾಕಾಗೋಗಿದೆ ನನಗೆ. ನನ್ನ ಮನಸ್ಸಿನ ನೆಮ್ಮದಿನೇ ಕಳ್ಕೊಂಡಿದ್ದೀನಿ ನಾನು. ರಾಜೀವ್, ಏನು ಹೇಳ್ತಾ ಇದ್ದೀರಾ? ಏನು ನಡೀತಾ ಇದೆ ನಿಮ್ಮ ಮತ್ತು ಕಾತ್ಯಾಯಿನಿ ಮಧ್ಯೆ? ಅಲ್ಲ, ನಿಮ್ಮ ಮನಸ್ಸಿನ ನೆಮ್ಮದಿ ಕೆಡಿಸುವಂಥದ್ದು ಏನಾಯ್ತು ಇವಾಗ? ಕಾತ್ಯಾಯಿನಿ ಎಲ್ಲರೆದುರಿಗೆ ಚೆನ್ನಾಗೇ ಇರ್ತಾಳೆ, ನಿಮ್ಮ ಮುಂದೆ ನನ್ನ ಜೊತೆ ಚೆನ್ನಾಗೇ ಇರ್ತಾಳೆ, ನಗ್ನಗ್ತಾ ಮಾತಾಡ್ತಿರ್ತಾಳೆ. ಆದರೆ ನಾವಿಬ್ಬರೇ ರೂಮ್ನಲ್ಲಿರುವಾಗ ಅವಳು ವರ್ತನೆ ಬೇರೆಯಾಗಿರುತ್ತೆ, ನನ್ನನ್ನು ಶತ್ರು ಅನ್ನೋ ಹಾಗೆ ನೋಡ್ತಾಳೆ. ಇದು ಇವತ್ತು ನಿನ್ನೆ ಕತೆ ಅಲ್ಲ ಅಪ್ಪಾಜಿ, ತುಂಬ ದಿನಗಳಿಂದ ನಡೀತಾ ಇದೆ. ಸರಿಯು ಜಗದೀಶ್ ಹತ್ರ ಫೋನ್ನಲ್ಲಿ ಗುಸುಗುಸು ಅಂತ ಮಾತಾಡ್ತಾ ಇರ್ತಾಳೆ, ನಾನು ಹೋದ ತಕ್ಷಣ ಸುಮ್ಮನೆ ಆಗ್ಬಿಡ್ತಾಳೆ. ಆಮೇಲೆ ಇದ್ಕಿದ್ದಾಗೆ ಜಗಳ ತೆಗಿತಾಳೆ, ರಂಪಾಟ ಮಾಡ್ತಾಳೆ. ಪ್ರತಿದಿನ ಇದೇ ಆಗೋಗಿದೆ ಅಪ್ಪಾಜಿ, ಮನೇಲಿ ಏನೇ ಆದರೂ ಅದಕ್ಕೆ ನಾನೇ ಕಾರಣ ಅಂತಾಳೆ. ಯಾರ ಜೊತೆನಾದ್ರೂ ನನ್ನ ಫೋನಲ್ಲಿ ಆಫೀಸ್ ವಿಚಾರದ ಬಗ್ಗೆ ಮಾತಾಡ್ತಿದ್ರು ಏನು ಸಂಚು ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಜಗದೀಶನ್ನ ಚಿತ್ತರಂಜನ ನಾನು ಮನೆ ಬಿಟ್ಟು ಆಚೆ ಕಳಿಸ್ತೆ ಅಂತ ಕೂಗಾಡ್ತಾಳೆ. ಜಗದೀಶನ ವಿಚಾರವಾಗಿ ನಿಮ್ಮ ಮನಸ್ಸನ್ನು ನಾನು ಕೆಡಿಸಿದ್ನಂತೆ. ಚಿತ್ತರಂಜನ್ ಅಮೆರಿಕಕ್ಕೆ ಹೋಗೋದಕ್ಕೂ ನಾನೇ ಕಾರಣ ಅಂತೆ. ಚಿತ್ತರಂಜನ್ ಇಲ್ಲೇ ಇರ್ತಾರೆ ಅಂತ ಎಷ್ಟು ಸಂತೋಷಪಟ್ಟಿದ್ದೆ ನಾನು, ಅವ್ರಿಗಾಗಿ MD ಚೇಂಬರ್ನ ರೆಡಿ ಮಾಡಿಸಿದ್ದೆ. ಅವ್ರು ಹೊರಟು ನಿಂತಾಗಲೇ ನನಗೂ ಗೊತ್ತಾಗಿದ್ದು ಅವ್ರು ವಾಪಸ್ ಅಮೆರಿಕಕ್ಕೆ ಹೋಗ್ತಾ ಇದ್ದಾರೆ ಅಂತ. ಅಲ್ಲ, ಚಿತ್ತರಂಜನ್ ಅವರು ನಾನು ಯಾಕೆ ಕಳಿಸ್ತೀನಿ ಹೇಳಿ ಅಪ್ಪಾಜಿ. ಕಾತ್ಯಾಯಿನಿ ಹೀಗೆ ಯಾಕೆ ವರ್ತಿಸ್ತಾ ಇದ್ದಾಳೆ, ಏನಾಗಿದೆ ಅವಳಿಗೆ? ಗೊತ್ತಿಲ್ಲ ಅಪ್ಪಾಜಿ, ಬಹುಶಃ ಕಾತ್ಯಾಯಿನಿಗೆ ಕೀಳಿರಿಮೆ ಇದೆ. ನಾನು ಅವಳಿಗಿಂತ ಹೆಚ್ಚು ಓದಿದ್ದೀನಿ, ದೈಹಿಕವಾಗಿ ಸದೃಢವಾಗಿದ್ದೀನಿ. ನಾನು ಅವಳನ್ನು ಮದುವೆ ಆಗಿರೋದು ಪ್ರೀತಿಯಿಂದಲ್ಲ, ಆಸ್ತಿ ಮೇಲಿರೋ ಆಸೆಯಿಂದ ಅನ್ನೋ ಅನುಮಾನ ಅವಳ ಮನಸ್ಸಿನಲ್ಲಿ ಭದ್ರವಾಗಿ ಕೂತಿದೆ. ಅದಕ್ಕೆ ಅಪ್ಪಾಜಿ, ನಾನು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಅವಳಿಗೆ ತಪ್ಪು ಕಾಣಿಸುತ್ತೆ. ಅಪ್ಪಾಜಿ, ಆ ಭಗವಂತನ ಸಾಕ್ಷಿಯಾಗಿ ಹೇಳ್ತೀನಿ, ಕಾತ್ಯಾಯಿನಿಯ ಸ್ವಭಾವ ನೋಡಿ, ಅವಳ ಮುಗ್ಧತೆಯನ್ನು ನೋಡಿ, ನಿಮ್ಮಂಥ ಒಳ್ಳೆ ತಂದೆ ತಾಯಿಯರ ಮಗಳು ಅನ್ನೋ ಕಾರಣಕ್ಕೆ, ಆ ವಿಶ್ವಾಸಕ್ಕೆ ನಾನು ಅವಳನ್ನು ಮದುವೆ ಆಗಿದ್ದು. ಇದನ್ನು ನಾನು ಅವಳಿಗೆ 1000 ಸಲ ಹೇಳಿದ್ದೀನಿ, ಆದರೆ ಇದನ್ನು ಯಾವುದನ್ನು ಅವಳು ಕೇಳೋಲ್ಲ. ಒಂದೊಂದಿನ ಚೆನ್ನಾಗೇ ಇರ್ತಾಳೆ, ಸರಿಯೋ ಹತ್ರ ಫೋನಲ್ಲಿ ಮಾತಾಡಿದ ಮೇಲೆ ಏನಾಗುತ್ತೋ ಗೊತ್ತಿಲ್ಲ ಅವಳಿಗೆ. ಇದ್ದಕ್ಕಿದ್ದಾಗೆ ಈ ರೀತಿ ಜಗಳ ಮಾಡೋಕ್ಕೆ ಶುರು ಮಾಡ್ಬಿಡ್ತಾಳೆ. ನಿಮಗೂ ಗೊತ್ತು ಅಪ್ಪಾಜಿ, ಬಿಸ್ನೆಸ್ ಅಂದಮೇಲೆ ಹೊರಗಡೆ 1000 ಟೆನ್ಷನ್ಸ್ ಇರುತ್ತೆ, ಮನೆಗೆ ಬಂದ ಮೇಲೆ ರಿಲ್ಯಾಕ್ಸೇಷನ್ ಬೇಕು ಅನಿಸುತ್ತೆ. ಆದರೆ ನನ್ನ ಮತ್ತು ಕಾತ್ಯಾಯಿನಿ ಮಧ್ಯೆ ಪ್ರತಿದಿನ ಜಗಳ, ವಾದ, ಪ್ರತಿವಾದ, ಅದು ಹಾಗಲ್ಲ ಹೀಗೆ ಅಂತ ಅವಳನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ನನಗೆ ಸಾಕು ಸಾಕಾಗೋಗುತ್ತೆ. ಒಂದೊಂದ್ಸಲ ಕೋಪದಲ್ಲಿ ರೇಗ್ಬಿಡ್ತೀನಿ, ಕೈ ಎತ್ತೋವರೆಗೂ ಹೋಗ್ಬಿಡುತ್ತೆ. ಕಾತ್ಯಾಯಿನಿ ಚಿಕ್ಕ ವಯಸ್ಸಿನಲ್ಲಿ ನೊಂದಿರೋ ಹುಡುಗಿ, ಅವಳನ್ನ ಪ್ರೀತಿಯಿಂದ ನೋಡ್ಕೋಬೇಕು, ಸಂತೋಷದಿಂದ ಇಡಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಡ್ತೀನಿ. ಆದರೆ ಅದ್ಯಾವುದಕ್ಕೂ ಅವಳು ಅವಕಾಶನೇ ಮಾಡಿಕೊಡೋದಿಲ್ಲ. ದಿನೇ ದಿನೇ ಇದು ಜಾಸ್ತಿನೇ ಆಗ್ತಾ ಇದೆ. ಈ ಕಂಪ್ನಿ, ಮನೆ, ಯಾವುದ್ರ ಸೌಹಾಸನ ಬೇಡ ಅಂದರೆ ನೀವು ನನ್ನನ್ನು ವಿಶ್ವಾಸದಿಂದ ಕಟ್ಟಾಕಿದ್ದೀರಿ. ಏನು ಮಾಡಲಿ ಅಪ್ಪಾಜಿ, ಏನು ಮಾಡಲಿ?
ರಾಜೀವ್ ರಾಜೀವ್ ಪ್ಲೀಸ್ ಕೂಲ್ ಡೌನ್ ಇಮೋಷನಲ್ ಆಗಬೇಡಿ ಕ್ಷಮಿಸಿ ಅಪ್ಪಾಜಿ ಮಗಳ ಬಗ್ಗೆ ಇಂಥ ವಿಚಾರ ಕೇಳಿದರೆ ಎಂಥ ತಂದೆ ಮನಸ್ಸಿಗೂ ನೋವಾಗುತ್ತೆ ಆದರೆ ನಾನು ನನ್ನ ನಿಯಂತ್ರಣದ ಮೀರಿ ಈ ವಿಚಾರನ ನಿಮಗೆ ಹೇಳಿಬಿಟ್ಟೆ ನಿಮ್ಮ ಮನಸ್ಸನ್ನು ನೋಯಿಸಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ ಕಾತ್ಯಾಯಿನಿ ಹೇಗೆ ಇದ್ರು ಅವಳು ನನ್ನ ಹೆಂಡತಿ ಎಷ್ಟೇ ಕೂಗಾಡಲಿ ಎಷ್ಟೇ ಜಗಳ ಮಾಡಲಿ ಅವಳ ಬಗ್ಗೆ ನನಗೆ ಪ್ರೀತಿ ಇರುತ್ತೆ ಕಾಯೋಣ ಮುಂದೊಂದು ದಿನ ಅವಳು ಸರಿ ಹೋಗಬಹುದು ಅಪ್ಪಾಜಿ ಸೋಲಿನಲ್ಲೂ ಎಲ್ಲ ಮೀರಿ ಮಿಂಚಿ ನಿಂತೆಯ ಬೆಳಕಿನಲ್ಲೂ ದೂರ ನಿಂತು ನೆರಳ ಕಂಡೆಯ ಹೆಜ್ಜೆಯಲ್ಲಿ ಹಾದಿ ಮೂಡಿ ನೀಗಿ ಬಂಧನ ನೀನೇ ಭೂಮಿ ನೀನೇ ಬಾನು ನೀನೇ ನಂದನ ಮಿಂಚು ಮಿಂಚು ಸಿರಿ ಮಿಂಚು ಇದು